ಶ್ರೀಕೃಷ್ಣ ಜನ್ಮಾಷ್ಟಮಿ ನವರಾತ್ರಿಯಂತಹ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಫೋಟೋಶೂಟ್ಗಳು, ರಿಯಲಿಸ್ಟಿಕ್ ಮೇಕಪ್, ಫೇಸ್ ಪೇಂಟಿಂಗ್ಗಳು ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಆಗ್ತಾ ಇದೆ. ಇದೀಗ ಮಂಗಳೂರಿನ ಬೆಂದೂರುವೆಲ್ನಲ್ಲಿರುವ ಚೇತನಾಸ್ ಬ್ಯೂಟಿ ಲಾಂಜ್ನ ಮಾಲಕಿ ಚೇತನಾ ಅವರ ಕೈ ಚಳಕದಿಂದ ಮೂಡಿದ ಶಿವಶಕ್ತಿಯ ಮೂರನೆಯ ಕಣ್ಣು ವಿಶಿಷ್ಟವಾಗಿ ಮೂಡಿ ಬಂದಿದ್ದು ಛಾಯಾಗ್ರಾಹಕ ಪುನೀತ್ ಶೆಟ್ಟಿ ಅವರ ಕ್ಯಾಮರಾದಲ್ಲಿ ಅದ್ಭುತವಾಗಿ ಸೆರೆ ಆಗಿದೆ. ಚೇತನಾಸ್ ಅವರು ರಿಯಲಿಸ್ಟಿಕ್ ಮೇಕಪ್ ಮಾಡುವಲ್ಲಿ ಅಪಾರ ಅನುಭವ ಹೊಂದಿದ್ದಾರೆ. 2 ವರ್ಷಗಳ ಹಿಂದೆ ನವರಾತ್ರಿಯ ಮುನ್ನಾ ದಿನದಂದು ಮೂರನೇ ಕಣ್ಣಿನ ರಿಯಲಿಸ್ಟಿಕ್ ಮೇಕಪ್ ಮಾಡಲು ಅವರು ಯೋಚನೆಯನ್ನು ಮಾಡಿದರು. ಆದರೆ 2 ವರ್ಷಗಳ ನಂತರ ಛಾಯಾಗ್ರಾಹಕ ಪುನೀತ್ ಶೆಟ್ಟಿ ಅವರ ಪರಿಕಲ್ಪನೆಯಲ್ಲಿ ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವಲ್ಲಿ ಚೇತನ ಅವರು ಯಶಸ್ವಿ ಆಗಿದ್ದಾರೆ. ನೈಜ ಮೂರನೇ ಕಣ್ಣಿನ ಮೇಕಪ್ ಚಿತ್ರವು ಈಗ ಟ್ರೆಂಡಿಂಗ್ ಆಗಿದೆ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಮೆಚ್ಚುಗೆಯನ್ನು ಕೂಡ ಪಡೀತಾ ಇದೆ. ಚೇತನ ಅವರು ಮಾಡೆಲ್ ಧೃತಿ ಅವರ ಮೇಲೆ ಮೂರನೇ ಕಣ್ಣಿನ ಮೇಕಪ್ ಅನ್ನು ರಚಿಸಿದ್ದಾರೆ. ಹಣೆಯ ಮೇಲೆ ಯಾವುದೇ ಲೆನ್ಸ್ ಅನ್ನು ಬಳಸದೆ ಮೂರನೇ ಕಣ್ಣು ಬರೆಯಲಾಗಿದ್ದು ನೈಸರ್ಗಿಕವಾಗಿ ಮೂಡಿಬಂದಿದೆ. ಮಾಡೆಲ್ ಧೃತಿ ಅವರ ಕಣ್ಣುಗಳನ್ನು ನೋಡುವ ಮೂಲಕ ನೈಜ ಮೇಕಪ್ ಅನ್ನು ಸ್ವಯಂ ಪ್ರೇರಿತವಾಗಿ ಮಾಡಲಾಗಿದೆ. ಮೂರನೇ ಕಣ್ಣಿನ ನೈಜ ಮೇಕಪ್ ವ್ಯಾಪಕವಾಗಿ ಮೆಚ್ಚುಗೆ ಪಡೆದಿದೆ ಮತ್ತು ಜನರು ಅಂತಹ ನೈಜ ಮೇಕಪ್ ಅನ್ನು ಕಲಿಯಲು ಆಸಕ್ತಿಯನ್ನು ಕೂಡ ತೋರಿಸ್ತಾ ಇದ್ದಾರೆ. ಹಾಗಾಗಿ ರಿಯಲಿಸ್ಟಿಕ್ ಮೇಕಪ್ ಕುರಿತು ಶೀಘ್ರದಲ್ಲೇ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲು ನಾವು ಮುಂದಾಗಿದ್ದೇವೆ ಅಂತ ಚೇತನ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನೋ ಇಂತಹ ನೈಜ ಮೇಕಪ್ ಯುವ ಉದಯೋನ್ಮುಖ ಬ್ಯೂಟಿಷಿಯನ್ಗಳಿಗೆ ಸ್ಫೂರ್ತಿಯನ್ನು ನೀಡುತ್ತೆ, ಇದು ನಮ್ಮ ಮೇಕಪ್ನಲ್ಲಿ ಆಳ ಮತ್ತು ಅತ್ಯುತ್ತಮ ಕೆಲಸವನ್ನು ತೋರಿಸ್ತದೆ ಅಂತ ಚೇತನ ಅವರು ಹೇಳಿದ್ದಾರೆ. ಇನ್ನು ಚೇತನಾಸ್ ಹಿತವಾದ ಚಿಕಿತ್ಸೆಗಳು, ಫೇಷಿಯಲ್ಗಳು, ಒಟ್ಟು ದೇಹದ ಚಿಕಿತ್ಸೆಗಳು, ಅರೋಮಾಥೆರಪಿ, ಗೋರಂಟಿ ಅಪ್ಲಿಕೇಶನ್, ಮೆಹಂದಿ ವಿನ್ಯಾಸ, ಉಗುರು ಕಲೆ, ಸೃಜನಶೀಲ ಬಿಂದಿ, ವಧುವಿನ ಮೇಕಪ್ ಇತ್ಯಾದಿಗಳನ್ನು ಒಳಗೊಂಡಿದೆ. ಅಲ್ಲದೆ ಫೋಟೋಶೂಟ್, ಸೌಂದರ್ಯ ಸ್ಪರ್ಧೆಗಳಲ್ಲಿ ಅನುಭವಗಳನ್ನು ಕೂಡ ಹೊಂದಿದ್ದಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಕೊಲೊಸೆ ಆಸ್ಪತ್ರೆಯ ಮುಂಭಾಗದಲ್ಲಿರುವ ಚೇತನಾಸ್ ಬ್ಯೂಟಿ ಲಾಂಜ್ ಕಚೇರಿಯನ್ನು ಕೂಡ ತಾವು ಸಂಪರ್ಕಿಸಬಹುದಾಗಿದೆ. ಸಂಪರ್ಕಕ್ಕೆ ಸಂಖ್ಯೆ 08-24-4250-454, ಮೊಬೈಲ್ ಸಂಖ್ಯೆ 9191088-3714 ಅಥವಾ 98-45-29-24-11. Give me your strength and show me your weakness. We're in this together now. We're in this together now. Give me your love and tell me your secrets. 'Cause we're in this together now. Yeah, we're in this together now. Safe, I'll give you my everything. Even if we're falling down, even if we're falling down, all of me is yours, every part of me. 'Cause we're in this together now, you and me together now. What's the point? ಈ ಶಿವಶಕ್ತಿ ಅಂತ ಮೇಕಪ್ ಆಗಲಿ, ನಮ್ಮದು ರಿಯಲಿಸ್ಟಿಕ್ ಆಗಿ ಲೈನ್ ಮೇಕಪ್ ಆಗಲಿ, ಈಗ ಇದನ್ನು ಕಂಡ ನಂತರ ನಮಗೆ ತುಂಬ ಸ್ಟೂಡೆಂಟ್ಗಳು ಯಾಕೆ ಮೇಡಮ್ ನಮಗೆ ಕ್ಲಾಸ್ ಕಲಿಸಬಾರ್ದು ಅಂತೇಳಿ ಅವರು ಆಸಕ್ತಿ ತೋರಿಸ್ತಾ ಇದ್ದಾರೆ. ಸೊ ನಾನು ಕೂಡ ಇಂಥ ವರ್ಕ್ಶಾಪ್ಗಳನ್ನು ನಾನು ಮುಂದೆ ಇಡ್ತಾ ಇದ್ದೀನಿ. ನಾನು ಯಾಕೆಂದರೆ ಈ ರೀತಿ ಕೋರ್ಸಸ್ಗಳು ನಮ್ಮ ಮಂಗಳೂರಲ್ಲಿ ನಡೀತಾ ಇರೋದಿಲ್ಲ, ಎಲ್ಲ ಹೊರಗಡೆ ಕಡೆ ಹೋಗಬೇಕಾಗ್ತದೆ ಜಾಸ್ತಿ. ಯಾಕೆಂದರೆ ಇಂಥ ಮೇಕಪ್ ಇದನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇರುವಂಥ ಮೇಕಪ್ಗಳು. ಸೊ ಈ ಕ್ಲಾಸಸ್ಸನ್ನು ನಾನು ನೆಕ್ಸ್ಟ್ ಬ್ಯಾಚಲ್ಲಿ ನಾನು ಖಂಡಿತವಾಗಿ ಮಾಡ್ತೀನಿ, ವರ್ಕ್ಶಾಪ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ಮಲ್ಲಿ ಅಂತೂ ಎಲ್ಲರೂ ತಿಳಿದ ಹಾಗೆಯೇ ನಾವು ಮೇಕಪ್ ಮಾಡ್ತಾ ಇದ್ದೀವಿ, ಹೇರ್ ಸ್ಟೈಲ್ ಕ್ಲಾಸ್ ಮಾಡ್ತಾ ಇದ್ದೀವಿ. ಮುಂದೆ ನಾವು 18, 19, 20 ಅತ್ತಿಗೆ ನಮ್ಮದು ಹೇರ್ ಕಟ್ಟಿಂಗ್ ಕ್ಲಾಸಸ್ ಮಾಡ್ತಾ ಇದೆ, ಅದು ಕೂಡ ನಾವು ಮಾಸ್ಟರ್ ಕ್ಲಾಸ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಹೇರ್ ಕಟ್ಟಿಂಗ್ ನಮ್ಮದು ಹೇರ್ ಕಟ್ಟಿಂಗ್ ಅಂಥದ್ದು ಪ್ರತಿ ದಿನನಿತ್ಯದಂಥ ಮಾಡುವಂಥ ನಮ್ಮ ಉದ್ಯೋಗದಲ್ಲಿ ಉಪಯೋಗಿಸುವಂಥ ಒಂದು ನಮ್ಮ ಸ್ಕಿಲ್. ಸೊ ಇದಕ್ಕೆ ಆರ್ಟಿಸ್ಟ್ ನಹೀಮ್ ಅಂತೇಳಿ ಮೊಹಮ್ಮದ್ ಅವರು ನಮ್ಮ ಮುಂಬೈಯಿಂದ ಬರ್ತಾ ಇದ್ದಾರೆ. ಆಸಕ್ತಿ ಇದ್ದವರು
ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಖಂಡಿತವಾಗಿ ನಮ್ಮ ಅಕಾಡೆಮಿ ಚೇತನಾಸ್ ಎಜುಕೇಷನ್ ಫೌಂಡೇಶನನ್ನು ಫೋನ್ ಕಾಲ್ ಕೂಡ ಮಾಡ್ಬೋದು. ನಮ್ಮ ಸ್ಟೂಡೆಂಟ್ಗಳು ನಮ್ಮ ಅಕಾಡೆಮಿ ಬರಬೇಕಿದ್ರೆ ನೀವು ಯಾವ ರೀತಿಯ ಹೆದರಿಕಾಗಲಿ ಭಯ ಆಗಿ ಇಟ್ಕೊಳ್ಳುವಂಥ ಅಗತ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ ನಾವು ಕೆಲವೊಂದು ಶಾರ್ಟ್ ಟರ್ಮ್ ಕ್ಲಾಸಸ್ಗಳನ್ನು ನಿಮ್ಮಲ್ಲಿರುವಂತಂದರೆ ಕಾಸ್ಟ್ ಕಟ್ಟಿಂಗ್ಗೋಸ್ಕರ ಪ್ರತಿ ಈಗ ನಮ್ಮದು ತಿಂಗಳು ಪೇಮೆಂಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಶಾರ್ಟ್ ಕ್ಲಾಸಸ್ಸನ್ನು ನಾವು ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೆ ಈಸಿ ಆಗಲಿ ಅಂತ ಹೇಳಿಕೊಂಡು ನಾವು ಮಾಡಿದ್ದೀವಿ. ಮತ್ತು ಇನ್ನೊಂದು, ನಿಮಗೆ ನಾನು ಕನ್ನಡದಲ್ಲೂ ಕಲಿಸ್ತೀನಿ, ನನಗೂ ತುಳು ಲ್ಯಾಂಗ್ವೇಜನ್ನು ಬರುತ್ತೆ, ಅದಕ್ಕೂ ಅಂತ ಹೇಳಿದ್ರೆ ನಾನು ಮಲಯಾಳದಲ್ಲಿ ಕೂಡ ಕ್ಲಾಸಸ್ ಕಂಡಕ್ಟ್ ಮಾಡ್ತೀನಿ, ಇಂಗ್ಲೀಷಲ್ಲಿ ಬೇಕಾದ್ರೆ ಇಂಗ್ಲೀಷಲ್ಲಿ ಕ್ಲಾಸಸ್ ಕಂಡಕ್ಟ್ ಮಾಡ್ತೀನಿ. ಸೊ ಯಾವ ಲ್ಯಾಂಗ್ವೇಜ್ ಬೇಕಿದ್ರೂ ಕೂಡ ನಮಗೆ ಕ್ಲಾಸಸ್ ಕಂಡಕ್ಟ್ ಮಾಡಲಿಕ್ಕೆ ಆಗುತ್ತೆ. ಸೊ ಚೇತನಾಸ್ ಎಜುಕೇಷನ್ ಫೌಂಡೇಶನ್ ಇದು ನಿಮ್ಮದು ಬಿಲೋ ಅಂದರೆ ಯಾವ ಲೆವೆಲಲ್ಲಿ ಕೂಡ ಅಂದರೆ ಯಾವುದೋ ಕಾಸ್ಟಲ್ಲಿ ಕೂಡ ನಾವು ಕ್ಲಾಸ್ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೆ ಇದು ಅನುಕೂಲ ಆಗಬೇಕು. ನಿಮ್ಮಲ್ಲಿ ನಿಮಗೆ ಕ್ಲಾಸ್ ಜಾಯ್ನ್ ಆಗಬೇಕಿದ್ರೆ ನಿಮ್ಗೆ ಇದರಲ್ಲಿ ನಿಮಗೆ ಆಸಕ್ತಿ ಇದ್ದರೆ ಖಂಡಿತವಾಗಿ ನನ್ನನ್ನು ಭೇಟಿಯಾಗಿ. ಯಾಕೆಂತ ಹೇಳಿದ್ರೆ ನಿಮಗೆ ಅನಿಸ್ಬೋದು, ಇಲ್ಲ ಚೇತನಾ ಅವರು ಇಂಟರ್ನ್ಯಾಷನಲ್ ಕಲ್ತಿದ್ದಾರೆ, ಇವರು ತುಂಬ ಕಾಸ್ಟ್ಲಿ ಇದ್ದಾರೆ ಅಂತೇಳಿ ನೀವು ಯಾವ ರೀತಿ ಭಯ ಇಟ್ಕೊಳ್ಳೋಂಥ ಅಗತ್ಯವೇ ಇಲ್ಲ. ನೀವು ಬಂದು ಮಾತಾಡಿ, ನಮ್ಮ ಹತ್ರ ಕೇಳಿ, ನಿಮಗೆ ಎಷ್ಟು ಸಾಧ್ಯ ಉಂಟು ಅಷ್ಟರ ಮಟ್ಟಿಗೆ ನಿಮಗೆ ಸಹಾಯ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ.